ಬಂಡೆಪ್ಪ ಕಶಂಪೂರ್ ಅಧ್ಯಕ್ಷರೇ, ಪ್ರಶ್ನೆ ಗುರುತಿನ ಸಂಖ್ಯೆ 2123 ಮಾನ್ಯ ಕಾರ್ಮಿಕ ಸಚಿವರಲ್ಲಿ ಕೇಳಕ್ಕೆ ಬಯಸ್ತೀನಿ. ಹೆಬ್ಬಾರ್ ಅವರು ಒದಗಿಸಲಾಗಿದೆ. ಮಾನ್ಯ ಅಧ್ಯಕ್ಷರೇ, ಇದು ಬಹಳ ಮಹತ್ವವಾದಂಥ ಕ್ವಶನ್. ಯಾಕಂದರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲ ಕಾರ್ಮಿಕರಿದ್ದಾರೆ. ಸುಮಾರು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಲ್ಲಿಲ್ಲ ಅಂದರೂ ಒಂದು 25,000 ಕಾರ್ಮಿಕರು ನೋಂದಣಿ ಮಾಡ್ಕೊಂಡವ್ರು ಇದ್ದಾರೆ. ಅಂಥದ್ರಲ್ಲಿ ಇವತ್ತು ಇವರ ಕಲ್ಯಾಣ ಏನು ಮಂಡಳಿ ಇದೆ, ಕಾರ್ಮಿಕ ಕಲ್ಯಾಣ ಮಂಡಳಿ, ಅದ್ರ 3 ವರ್ಷದ ಲೆಕ್ಕ ಕೇಳಿದರೆ ಅದು ತಾವು ನೋಡ್ಬೋದು. ಈಗ ಇದರಲ್ಲಿ ಕಾರ್ಮಿಕರು ಮತ್ತು ಮಾಲೀಕರ ಸಂಗ್ರಹದ ವಂತಿಕೆ 23 ಕೋಟಿ, ಸರ್ಕಾರದಿಂದ ಬಿಡುಗಡೆ ಆದ ವಂತಿಕೆ 5 ಕೋಟಿ, ಅಂದರೆ 28 ಕೋಟಿ. 3 ವರ್ಷದೆಲ್ಲ ಸೇರಿದರೆ 197 ಕೋಟಿ ಅಷ್ಟೇ ಅಧ್ಯಕ್ಷರೇ. ಹಾಗಾಗಿ ಅಲ್ಲಿ ನಿಧಿ ಎಷ್ಟಿದೆ ಅಂತ ಕೇಳಿದರೆ 135 ಕೋಟಿ ಅಂತ ಹೇಳಿದ್ರು. ಅದು ಬ್ಯಾಂಕ್ ಡಿಪಾಸಿಟಲ್ಲಿ ಇದ್ದಾರೆ, ಇಟ್ಟಾರ. ಯಾವ್ಯಾವ ಸ್ಕೀಮ್ ಇದಾವೆ ಅಂತಂದರೆ ಭಾಳ ದೊಡ್ಡ ಪಟ್ಟಿ ಇದೆ. ಶೈಕ್ಷಣಿಕ ಪ್ರೋತ್ಸಾಹ ಧನ, ವೈದ್ಯಕೀಯ ನೆರವು, ಮೃತ ಕಾರ್ಮಿಕರಿಗೆ ಅಂತ್ಯಕ್ರಿಯೆ ಸಂಸಾರಕ, ಆಮೇಲೆ ಕಾರ್ಮಿಕರ ಅಪಘಾತ ಧನ. ಇದು ನೀವು ಲಾಸ್ಟಿಗೆ ನೋಡಿ ಅಧ್ಯಕ್ಷರೇ, ಶೈಕ್ಷಣಿಕ ಇಡೀ ರಾಜ್ಯದಲ್ಲಿ ಹೋದ ವರ್ಷ ನೋಡಿದರೆ 13,000 ವಿದ್ಯಾರ್ಥಿಗಳಿಗೆ ಅಷ್ಟೇ. ವೈದ್ಯಕೀಯ ನೆರವು ಬರೀ ಏಳು ಜನ. ಮೃತ ಸಂಖ್ಯೆ ಅವರಿಗೆ ಎಷ್ಟು ಕೊಟ್ಟಿದೆ? 387 ಅವ್ರು ಕೊಟ್ಟಿದ್ದೆ ಹೇಳ್ತಾ ಇದ್ದೀನಿ. ಅಪಘಾತ ಧನ ಬರೇ 3 ವರಿಗೆ, ಅಂಗವಿಕಲರಿಗಾರ ಏನೂ ಇಲ್ಲ. ವೈದ್ಯಕೀಯ ತಪಾಸಣೆ ಶಿಬಿರ ಅದಕ್ಕೊಂದು 60,000 ಖರ್ಚು ಮಾಡಿದ್ದಾರೆ. ಆಮೇಲೆ ವಾರ್ಷಿಕ ಕ್ರೀಡಾ ಚಟುವಟಿಕೆ ನಿಲ್ಲು, ಇವೆಲ್ಲ ಸೇರಿದರೆ ಬರೇ 6 ಕೋಟಿ ಖರ್ಚಾಗಿದೆ. ಇಂಥ ಒಂದು ದೊಡ್ಡ ಡಿಪಾರ್ಟ್ಮೆಂಟ್ ಅನ್ಬೋದು ಅವ್ರಿಗೆ. ಯಾಕಂದರೆ ಲಕ್ಷಾಂತರ ಕಾರ್ಮಿಕರು ನಿಮ್ಮಲ್ಲಿ ನೋಂದಣಿ ಇದೆ. ಅದು ಭೀ ಸಂಖ್ಯೆ ಹೇಳಬೇಕು, ನೀವು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಾರ್ಮಿಕರು ನೋಂದಣಿ ಆಗಿದ್ದಾರೆ. ಅದರಲ್ಲಿ ನೀವು ಕೊಡ್ತಾ ಇರೋದು ನೋಡಿದರೆ ಓಕೆ, ಯಾವ ಇದ್ರಿಗೂ ಇಲ್ಲ. ಕೇಳೋಣ ಕೇಳೋಣ ಸಚಿವರು. ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಶಾಸಕ ಕೇಳತಕ್ಕಂಥ ಪ್ರಶ್ನೆ ಕಲ್ಯಾಣ ಮಂಡಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಿದ್ದಾರೆ. ಕಾರ್ಮಿಕ ಇಲಾಖೆಯಲ್ಲಿ ಕೇವಲ ಒಂದು ಮಂಡಳಿ ಅಲ್ಲ, ಕನ್ಸ್ಟ್ರಕ್ಷನ್ ಲೇಬರ್ ಬೇರೆ ಇದ್ದಾರೆ. ಕನ್ಸ್ಟ್ರಕ್ಷನ್ ಲೇಬರ್ 37 ಲಕ್ಷ ಜನ ನೋಂದಾಯಿತವಾಗಿದ್ದಾರೆ. ಅವರಿಗೆ ಈ ವರ್ಷ ನಾವು ಕೊಡುವಂಥ ವಿದ್ಯಾರ್ಥಿ ವೇತನ 596,000 ಮಕ್ಕಳಿಗೆ 400 ಕೋಟಿ ರೂಪಾಯಿ ಈ ವರ್ಷ ಕೊಡ್ತಾ ಇದ್ದೀವಿ. ಈ ಕನ್ಸ್ಟ್ರಕ್ಟ್ ಈ ಬೋರ್ಡ್ ಏನಿದೆ, ಕಲ್ಯಾಣ ಮಂಡಳಿ, ಇದರಲ್ಲಿ ಯಾವ ಕಾರ್ಖಾನೆಯಲ್ಲಿ 21,000 ವೇತನವಂತ ಪಡಿತಾ ಇದ್ದಾರೆ ಅವರ ಮಕ್ಕಳಿಗೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂಥ ಮಂಡಳಿ. ಅದಕ್ಕೆ ಸಂಬಂಧಪಟ್ಟಂಥ ಮಂಡಳಿಯಲ್ಲಿ ಕಾರ್ಮಿಕರು 20 ರೂಪಾಯಿ ಕೊಡ್ತವೆ, ಮಾಲೀಕರಿಂದ 40 ರೂಪಾಯಿ ತಗೊಳ್ತೀವಿ, ಸರ್ಕಾರ 20 ರೂಪಾಯಿ ಕೊಡುತ್ತೆ. ಆ ಹಣದಲ್ಲಿ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತೇವೆ ಮತ್ತು ಈ 4-5 ಯೋಜನೆಗಳನ್ನು ಕೊಡ್ತೇವೆ. ಸನ್ಮಾನ್ಯ ಅಧ್ಯಕ್ಷ, ಮೊದಲು 10,000 ರೂಪಾಯಿ ಇತ್ತು ಕಾರ್ಮಿಕ ವೈದ್ಯಕೀಯ ನೆರವು, ಇವತ್ತು ನಾವು ಅದನ್ನು 25,000 ರೂಪಾಯಿ ಹೆಚ್ಚು ಮಾಡಿದ್ದೇವೆ. ಕಾರ್ಮಿಕ ಅಪಘಾತಕ್ಕೆ 3,000 ಇತ್ತು, ಇವತ್ತು ಅದನ್ನು 10,000ಕ್ಕೆ ಹೆಚ್ಚು ಮಾಡಿದ್ದೇವೆ. ವಾರ್ಷಿಕ ವೈದ್ಯಕೀಯ ತಪಾಸಣೆ 30,000 ಇತ್ತು, ಅದನ್ನು 100,000 ರೂಪಾಯಿಗೆ ಇವತ್ತು ಹೆಚ್ಚು ಮಾಡಿದ್ದೇವೆ. ವಾರ್ಷಿಕ ಕ್ರೀಡಾಕೂಟಕ್ಕೆ 50,000 ಇತ್ತು, ಅದನ್ನು 100,000ಕ್ಕೆ ಹೆಚ್ಚು ಮಾಡಿದ್ದೇವೆ. ಹಾಗಾಗಿ ಕಾರ್ಮಿಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೂಡ ಸನ್ಮಾನ್ಯ ಅಧ್ಯಕ್ಷರೇ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಹಣವನ್ನು ಹೆಚ್ಚು ಮಾಡಿದ್ದೇವೆ. ನಮ್ಮ ಸರ್ಕಾರ ಬಂದ ಮೇಲೆ ಶೈಕ್ಷಣಿಕ ಪ್ರೋತ್ಸಾಹನ ಸನ್ಮಾನ್ಯ ಅಧ್ಯಕ್ಷ 15,000 ರೂಪಾಯಿ ಇತ್ತು, 21,000 ಮಾಡಿದ್ದೇವೆ. ಕಾರ್ಮಿಕ ವೈದ್ಯಕೀಯ 10,000 ಇತ್ತು, ಅದನ್ನು 25,000 ಮಾಡಿದ್ದೇವೆ. ಅಪಘಾತ ತನ 3 ಇತ್ತು 10 ಮಾಡಿದ್ದೇವೆ. ಹೀಗೆ ಪ್ರತಿಯೊಂದು ಕ್ಷೇತ್ರನೂ ಕೂಡ ಇವತ್ತು ವಿದ್ಯಾರ್ಥಿ ವೇತನವನ್ನು ಹೆಚ್ಚು ಮಾಡಿದ್ದೇವೆ, ಕಾರ್ಮಿಕರು ಸಹಾಯಧನವನ್ನು ಕೂಡ ಹೆಚ್ಚು ಮಾಡಿದ್ದೇವೆ. ಮಂಡಳಿ ಯಾವೆಲ್ಲ ಅಪ್ಲಿಕೇಶನ್ 21,000ಕ್ಕಿಂತ ಹೆಚ್ಚು ವೇತನ ಪಡಿತಕ್ಕಂಥ ನೌಕರರಿದ್ದಾರೋ ಅವರಿಗೆ ಮಾತ್ರ ಈ ಮಂಡಳಿಯಲ್ಲಿ ಅವಕಾಶ ಸಿಗುತ್ತೆ. ಬಾಕಿ ಎಲ್ಲ ಅಸಂಘಟಿತ ಕಾರ್ಮಿಕ ಬೋರ್ಡ್ ಬೇರೆ ಇದೆ, ಕನ್ಸ್ಟ್ರಕ್ಷನ್ ಬೋರ್ಡ್ ಬೇರೆ ಇದೆ, ಸಂಘಟಿತ ಬೋರ್ಡ್ ಬೇರೆ ಇದೆ,
ಕಲ್ಯಾಣ ಮಂಡಳಿ ಬೇರೆ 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 ಸಹಾಯ ಇದ್ದಾರೆ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಮಂಡಳಿಯಿಂದ ಮಾತ್ರ ಸಿಗುತ್ತೆ. ಮಂಡಪ್ಪ ಅವರು ಕ್ಲಿಯರ್ ಆಯ್ತಲ್ಲ. ಇಲ್ಲ ಅಧ್ಯಕ್ಷರೇ, ಅವ್ರು ಹೇಳಿದ್ದು ಕರೆಕ್ಟು. ಆದ್ರೆ ಇಲ್ಲಿ ನೋಡಿ, ವೈದ್ಯಕೀಯ ನೆರವು ಆಯ್ತು, ಬರೀ 7 ಜನ ಅಲ್ರಿ. ಈಗ ಈಗ ಸಚಿವರು ಹೇಳ್ಬೇಕು, ಇದ್ರಲ್ಲಿ ಎಷ್ಟು ನೋಂದಣಿ ಆಗಿದಾರ ಈ ಮಂಡಳಿಯಲ್ಲಿ ಹೇಳಿ, ಆ ಸಂಖ್ಯೆ ಹೇಳಿ. ಅದು ಹೇಳಿ, ಅದ್ರ ಮೇಲೆ ಬರೇ ವೈದ್ಯಕೀಯ ನೆರವರು 7 ಜನರಿಗೆ ಅಂತ ಆಯ್ತು. ನೀವು ಕೂತ್ಕೊಂಡು ನೀವೇ ತೀರ್ಮಾನ ತಗೊಳ್ಳಿ ಅಧ್ಯಕ್ಷರೇ. ಈ ಮಂಡಳಿ ಅಲ್ಲ, ಒಪ್ಪತ್ತೀನಿ ನೋಡಿ, ಕಾರ್ಮಿಕ ಉಳಿದ ಕಾರ್ಮಿಕ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ESI ಅಂತ ಹೇಳಿ ಅವ್ರದೇ ಅದು ಒಂದು ಮಂಡಳಿ ಪ್ರಕಾರ ಮಾಡ್ಕೊಂಡು ಹೋಗ್ತಾರ. ಗೊತ್ತಾಯ್ತಾ ಅದಕ್ಕೆ ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇದೆಯಲ್ಲ, 235 ಕೋಟಿ ಕಾರ್ಮಿಕರು ಬೇರೆ, ಕಟ್ಟಡ ಕಾರ್ಮಿಕರು ಬೇರೆ, ಬೇರೆ ಬೇರೆ ಯಾರಲ್ಲ, ಎಲ್ಲರೂ ಬೇರೆ ಬೇರೆ ಇದ್ದಾರೆ. ಅಲ್ಲ ಗೊತ್ತಿದೆ ಅಧ್ಯಕ್ಷರೇ, ಈ ಮಂಡಳಿನೇ ವಿಶೇಷವಾಗಿ ಯಾಕೆ ಕೇಳಿದೀನಿ, ESI-ನೂ ಅದು ಸೆಂಟ್ರಲ್ ಗೌರ್ಮೆಂಟ್ ಮಂಡಳಿನಿಂದ ಅದಕ್ಕೆ ನಿರ್ವಹಣೆ ಮಾಡ್ತಾರ. ಈಗ ನಮ್ಮಲ್ಲಿ ಯಾವ ಹಾಸ್ಪಿಟಲ್ ಇಲ್ಲ, ಬೇರೆದಿಲ್ಲ, ಇಡೀ ನೆರವು ಏನದೆಲ್ಲ ಬರೀ 7 ಓಕೆ, ಬೇರೆ ಯಾವುದ್ರಲ್ಲಿ ಎಲ್ಲ ನಿಲ್ಲು. ಒಟ್ಟು ಒಟ್ಟು ಸದಸ್ಯರು ಎಷ್ಟು ಮತ್ತೆ ಯಾಕೆ ಹೆಚ್ಚಾಗಿಲ್ಲ ಅಂತ ಅವರದ್ದು ಅಷ್ಟೇ. ಇಲ್ಲಿ ಯಾರ್ರಿ ಲೇಬರ್ ಡಿಪಾರ್ಟ್ಮೆಂಟ್ ನವ್ರು ಯಾರಿದ್ದಾರೆ ಇಲ್ಲಿ? ಓಕೆ, ಅಲ್ಲ ಒಟ್ಟು ಈಗ ಇದ್ರೊಳಗೆ ಹೆಬ್ಬಾರ್ ಅವರು ಇದ್ರೊಳಗೆ ಹೆಚ್ಚು ಖರ್ಚು ಮಾಡಿಕೊಡೋದಕ್ಕೆ ಏನ್ ತೊಂದರೆ ಏನು ಅಂತ ಅವ್ರು ಕೇಳೋದಕ್ಕೆ. ಈಗ 135 ಕೋಟಿ ಇವ್ರು ಠೇವಣಿಯಲ್ಲಿ ಇಟ್ಟಿದ್ದಾರೆ. ಓಕೆ ಕೇಳೋಣ, ಎಷ್ಟು ಖರ್ಚು ಮಾಡಬೇಕು ಅನ್ನೋದಕ್ಕಿಂತ ಎಷ್ಟು ಅಪ್ಲಿಕೇಶನ್ ಬಂದಿದೆ. ಅಲ್ಲ ಹೇಳಿ, ಅದವರು ಹೇಳಿ, ಅಪ್ಲಿಕೇಶನ್ ಬಂದಿಲ್ಲ, ಎಷ್ಟು ಅಪ್ಲಿಕೇಶನ್ ಬಂದಿದೆ ಅಷ್ಟಕ್ಕೂ ಕೂಡ ಕೊಟ್ಟಿದ್ದೇವೆ. ಯಾವುದೇ ಒಂದು ಅಪ್ಲಿಕೇಶನ್ ಕೂಡ ಬಾಕಿ ಇಲ್ಲ, ಪ್ರತಿಯೊಂದು ಕೂಡ ಇದನ್ನ ಒದಗಿಸಿದೆ ನಾವು. ಒಟ್ಟು ನಮ್ಮ 44,000 ಮೆಂಬರ್ ಇದರಲ್ಲಿ ಭಾಗಿಗಳಾಗಿದ್ದಾರೆ, 44,000 ಜನ. ಅಧ್ಯಕ್ಷರೇ ನೋಡಿ, ಅವರೇ ಹೇಳೋದು 44,000, ಕೇವಲ 21,000 ಪಗಾರ ತೆಗೆದುಕೊಳ್ತಕ್ಕಂಥ ಕ್ಲಿಯರ್ ಇದೆ. ಕುಮಾರ್ ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ ಕ್ಲಿಯರ್ ಆಯ್ತು ಬಿಡು, ಕರೆಕ್ಟ್ ಇದೆ. ಕುಮಾರ್ ಬಂಗಾರಪ್ಪ ಅಧ್ಯಕ್ಷರೇ, ಇದಕ್ಕೇನು ಅವಸರ ಇದೆ, ತಲೆ ತೋಡ್ ಕೆಲಸ ಮಾಡಿ. ಬಂಡೆಪ್ಪ ಕಶಂಪೂರ್ ಅಧ್ಯಕ್ಷರೇ, ಪ್ರಶ್ನೆ ಗುರುತಿನ ಸಂಖ್ಯೆ 2123 ಮಾನ್ಯ ಕಾರ್ಮಿಕ ಸಚಿವರಲ್ಲಿ ಕೇಳಕ್ ಬಯಸ್ತೀನಿ. ಹೆಬ್ಬಾರ್ ಅವರು ಒದಗಿಸಲಾಗಿದೆ. ಮಾನ್ಯ ಅಧ್ಯಕ್ಷರೇ, ಇದು ಬಹಳ ಮಹತ್ವವಾದಂಥ ಕ್ವಶನ್, ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲ ಕಾರ್ಮಿಕರಿದ್ದಾರೆ. ಸುಮಾರು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಲ್ಲ ಅಂದರೂ ಒಂದು 25,000 ಕಾರ್ಮಿಕರು ನೋಂದಣಿ ಮಾಡ್ಕೊಂಡವ್ರು ಇದ್ದಾರೆ. ಅಂಥದ್ರಲ್ಲಿ ಇವತ್ತು ಇವರು ಕಲ್ಯಾಣ ಏನು ಮಂಡಳಿ ಇದೆ, ಕಾರ್ಮಿಕ ಕಲ್ಯಾಣ ಮಂಡಳಿ, ಅದ್ರ 3 ವರ್ಷದ ಲೆಕ್ಕ ಕೇಳಿದರೆ ಅದು ತಾವು ನೋಡ್ಬೋದು. ಈಗ ಇದರಲ್ಲಿ ಕಾರ್ಮಿಕರ ಮತ್ತು ಮಾಲೀಕರ ಸಂಗ್ರಹದ ವಂತಿಕೆ 23 ಕೋಟಿ, ಸರ್ಕಾರದಿಂದ ಬಿಡುಗಡೆ ಆದ ವಂತಿಕೆ 5 ಕೋಟಿ, ಅಂದರೆ 28 ಕೋಟಿ. 3 ವರ್ಷದೆಲ್ಲ ಸೇರಿದರೆ 197 ಕೋಟಿ ಅಷ್ಟೇ ಅಧ್ಯಕ್ಷರೇ. ಹಾಗಾಗಿ ಅಲ್ಲಿ ನಿಧಿ ಎಷ್ಟಿದೆ ಅಂತ ಕೇಳಿದರೆ 135 ಕೋಟಿ ಅಂತ ಹೇಳಿದ್ರು. ಅದು ಬ್ಯಾಂಕ್ ಡಿಪಾಸಿಟಲ್ಲಿ ಇದ್ದಾರೆ, ಇಟ್ಟಾರ. ಯಾವ್ಯಾವ ಸ್ಕೀಮ್ ಇದಾವೆ ಅಂತಂದರೆ ಭಾಳ ದೊಡ್ಡ ಪಟ್ಟಿ ಇದೆ. ಶೈಕ್ಷಣಿಕ ಪ್ರೋತ್ಸಾಹ ಧನ, ವೈದ್ಯಕೀಯ ನೆರವು, ಮೃತ ಕಾರ್ಮಿಕರಿಗೆ ಅಂತ್ಯಕ್ರಿಯೆ ಸಂಸಾರಕ, ಆಮೇಲೆ ಕಾರ್ಮಿಕರ ಅಪಘಾತ ಧನ. ಇದು ನೀವು ಲಾಸ್ಟಿಗೆ ನೋಡಿ ಅಧ್ಯಕ್ಷರೇ, ಶೈಕ್ಷಣಿಕ ಇಡೀ ರಾಜ್ಯದಲ್ಲಿ ಹೋದ ವರ್ಷ ನೋಡಿದರೆ 13,000 ವಿದ್ಯಾರ್ಥಿಗಳಷ್ಟೇ. ವೈದ್ಯಕೀಯ ನೆರವು ಬರೀ 7 ಜನ, ಬರೀ 7 ಜನ. ಮೃತ ಸಂಖ್ಯೆ ಅವರಿಗೆ ಎಷ್ಟು ಕೊಟ್ಟಿದೆ? 387 ಅವ್ರು ಕೊಟ್ಟಿದ್ದೆ ಹೇಳ್ತಾ ಇದ್ದೀನಿ. ಅಪಘಾತ ಧನ ಬರೇ 3 ವರಿಗೆ, ಅಂಗವಿಕಲರಿಗಾರ ಏನೂ ಇಲ್ಲ. ವೈದ್ಯಕೀಯ ತಪಾಸಣೆ ಶಿಬಿರ ಅದಕ್ಕೊಂದು 60,000 ಖರ್ಚು ಮಾಡಿದ್ದಾರೆ. ಆಮೇಲೆ ವಾರ್ಷಿಕ ಕ್ರೀಡಾ ಚಟುವಟಿಕೆ ನಿಲ್ಲು, ಇವೆಲ್ಲ ಸೇರಿದರೆ ಬರೇ 6 ಕೋಟಿ ಖರ್ಚಾಗಿದೆ. ಇಂಥ ಒಂದು ದೊಡ್ಡ ಡಿಪಾರ್ಟ್ಮೆಂಟ್ ಅನ್ಬೋದು ಅವ್ರಿಗೆ, ಯಾಕಂದರೆ ಲಕ್ಷಾಂತರ ಕಾರ್ಮಿಕರು ನಿಮ್ಮಲ್ಲಿ ನೋಂದಣಿ ಇದೆ. ಅದು ಭೀ ಸಂಖ್ಯೆ ಹೇಳಬೇಕು, ನೀವು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಾರ್ಮಿಕರು ನೋಂದಣಿ ಆಗಿದ್ದಾರೆ. ಅದರಲ್ಲಿ ನೀವು ಕೊಡ್ತಾ ಇರೋದು ನೋಡಿದರೆ ಓಕೆ, ಯಾವ ಇದ್ರಿಗೂ ಇಲ್ಲ. ಕೇಳೋಣ ಕೇಳೋಣ ಸಚಿವರು. ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಶಾಸಕ ಕೇಳತಕ್ಕಂಥ ಪ್ರಶ್ನೆ ಕಲ್ಯಾಣ ಮಂಡಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಿದ್ದಾರೆ. ಕಾರ್ಮಿಕ ಇಲಾಖೆಯಲ್ಲಿ ಕೇವಲ ಒಂದು ಮಂಡಳಿ ಅಲ್ಲ, ಕನ್ಸ್ಟ್ರಕ್ಷನ್ ಲೇಬರ್ ಬೇರೆ ಇದ್ದಾರೆ,
ಕರ್ತಕ್ಕ ಲೇಬ 37 ಲಕ್ಷ ಜನ ನೋಂದಾಯಿತರಾಗಿದ್ದಾರೆ. ಅವರಿಗೆ ಈ ವರ್ಷ ನಾವು ಕೊಡುವಂಥ ವಿದ್ಯಾರ್ಥಿ ವೇತನ 5,96,000 ಮಕ್ಕಳಿಗೆ 400 ಕೋಟಿ ರೂಪಾಯಿ ಈ ವರ್ಷ ಕೊಡ್ತಾ ಇದ್ದೀವಿ. ಈ ಕನ್ಸ್ಟ್ರಕ್ಟ್ ಈ ಬೋರ್ಡ್ ಏನಿದೆ ಕಲ್ಯಾಣ ಮಂಡಳಿ, ಇದರಲ್ಲಿ ಯಾವ ಕಾರ್ಖಾನೆಯಲ್ಲಿ 21,000 ವೇತನವಂತ ಪಡಿತಾ ಇದ್ದಾರೆ ಅವರ ಮಕ್ಕಳಿಗೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂಥ ಮಂಡಳಿ. ಅದಕ್ಕೆ ಸಂಬಂಧಪಟ್ಟಂಥ ಮಂಡಳಿಯಲ್ಲಿ ಕಾರ್ಮಿಕರು 20 ರೂಪಾಯಿ ಕೊಡ್ತಾರೆ, ಮಾಲೀಕರಿಂದ 40 ರೂಪಾಯಿ ತಗೊಳ್ತೀವಿ, ಸರ್ಕಾರ 20 ರೂಪಾಯಿ ಕೊಡುತ್ತೆ. ಆ ಹಣದಲ್ಲಿ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತೇವೆ ಮತ್ತು ಈ 4-5 ಯೋಜನೆಗಳನ್ನು ಕೊಡ್ತೇವೆ. ಸನ್ಮಾನ ಅಧ್ಯಕ್ಷ, ಮೊದಲು 10,000 ರೂಪಾಯಿ ಇತ್ತು ಕಾರ್ಮಿಕ ವೈದ್ಯಕೀಯ ನೆರವು, ಇವತ್ತು ನಾವು ಅದನ್ನು 25,000 ರೂಪಾಯಿ ಹೆಚ್ಚು ಮಾಡಿದ್ದೇವೆ. ಕಾರ್ಮಿಕ ಅಪಘಾತಕ್ಕೆ 3,000 ಇತ್ತು, ಇವತ್ತು ಅದನ್ನು 10,000ಕ್ಕೆ ಹೆಚ್ಚು ಮಾಡಿದ್ದೇವೆ. ವಾರ್ಷಿಕ ವೈದ್ಯಕೀಯ ತಪಾಸಣೆ 30,000 ಇತ್ತು, ಅದನ್ನು 100,000 ರೂಪಾಯಿಗೆ ಇವತ್ತು ಹೆಚ್ಚು ಮಾಡಿದ್ದೇವೆ. ವಾರ್ಷಿಕ ಕ್ರೀಡಾಕೂಟಕ್ಕೆ 50,000 ಇತ್ತು, ಅದನ್ನು 100,000ಕ್ಕೆ ಹೆಚ್ಚು ಮಾಡಿದ್ದೇವೆ. ಹಾಗಾಗಿ ಕಾರ್ಮಿಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೂಡ ಸನ್ಮಾನ್ಯ ಅಧ್ಯಕ್ಷೆ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಹಣವನ್ನು ಹೆಚ್ಚು ಮಾಡಿದ್ದೇವೆ. ನಮ್ಮ ಸರ್ಕಾರ ಬಂದ ಮೇಲೆ ಶೈಕ್ಷಣಿಕ ಪ್ರೋತ್ಸಾಹದನ ಸನ್ಮಾನ್ಯ ಅಧ್ಯಕ್ಷೆ 15,000 ರೂಪಾಯಿ ಇತ್ತು, 21,000 ಮಾಡಿದ್ದೇವೆ. ಕಾರ್ಮಿಕ ವೈದ್ಯಕೀಯ ನೀವು 10,000 ಇತ್ತು, ಅದನ್ನು 25,000 ಮಾಡಿದ್ದೇವೆ. ಅಪಘಾತನ 3 ಇತ್ತು, 10 ಮಾಡಿದ್ದೇವೆ. ಹೀಗೆ ಪ್ರತಿಯೊಂದು ಕ್ಷೇತ್ರನೂ ಕೂಡ ಇವತ್ತು ವಿದ್ಯಾರ್ಥಿ ವೇತನವನ್ನು ಹೆಚ್ಚು ಮಾಡಿದ್ದೇವೆ, ಕಾರ್ಮಿಕರು ಸಹಾಯಧನವನ್ನು ಕೂಡ ಹೆಚ್ಚು ಮಾಡಿದ್ದೇವೆ. ಮಂಡಳಿ ಯಾವೆಲ್ಲ ಅಪ್ಲಿಕೇಶನ್ 21,000ಕ್ಕಿಂತ ಹೆಚ್ಚು ವೇತನ ಪಡಿತಕ್ಕಂಥ ನೌಕರರಿದ್ದಾರೋ ಅವರಿಗೆ ಮಾತ್ರ ಮಂಡಳಿಯಲ್ಲಿ ಅವಕಾಶ ಸಿಗುತ್ತೆ. ಬಾಕಿ ಎಲ್ಲ ಅಸಂಘಟಿತ ಕಾರ್ಮಿಕ ಬೋರ್ಡ್ ಬೇರೆ ಇದೆ, ಕನ್ಸ್ಟ್ರಕ್ಷನ್ ಬೋರ್ಡ್ ಬೇರೆ ಇದೆ, ಸಂಘಟಿತ ಬೋರ್ಡ್ ಬೇರೆ ಇದೆ, ಕಲ್ಯಾಣ ಮಂಡಳಿ ಬೇರೆ ಇದೆ. ಬೇರೆ ಬೇರೆ ಸಹಾಯಧನ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಮಂಡಳಿಯಲ್ಲಿ ಮಾತ್ರ ಸಿಗುತ್ತೆ. ಮಂಡಪ್ಪ ಅವರು ಕ್ಲಿಯರ್ ಆಯ್ತಲ್ಲ. ಇಲ್ಲ ಅಧ್ಯಕ್ಷರೇ, ಅವ್ರು ಹೇಳಿದ್ದು ಕರೆಕ್ಟು, ಆದ್ರೆ ಇಲ್ಲಿ ನೋಡಿ ವೈದ್ಯಕೀಯ ನೆರವು ಆಯ್ತು, ಬರೀ 7 ಜನ ಅಲ್ರಿ. ಈಗ ಈಗ ಸಚಿವರು ಹೇಳ್ಬೇಕು, ಇದ್ರಲ್ಲಿ ಎಷ್ಟು ನೋಂದಣಿ ಆಗಿದಾರ ಈ ಮಂಡಳಿಯಲ್ಲಿ ಹೇಳಿ, ಆ ಸಂಖ್ಯೆ ಹೇಳಿ. ಅದು ಹೇಳಿ, ಅದ್ರ ಮೇಲೆ ಬರೀ ವೈದ್ಯಕೀಯ ನೆರವರು 7 ಜನರಿಗೆ ಅಂತ ಆಯ್ತು. ನೀವು ಕೂತ್ಕೊಂಡು ನೀವೇ ತೀರ್ಮಾನ ತಗೊಳ್ಳಿ ಅಧ್ಯಕ್ಷರೇ. ಈ ಮಂಡಳಿ ಅಲ್ಲ, ಒಪ್ಪತ್ತೀನಿ ನೋಡಿ, ಕಾರ್ಮಿಕ ಉಳಿದ ಕಾರ್ಮಿಕ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ESI ಅಂತೇಳಿ ಅವ್ರದೇ ಅದು ಒಂದು ಮಂಡಳಿ ಪ್ರಕಾರ ಮಾಡ್ಕೊಂಡು ಹೋಗ್ತಾರ, ಗೊತ್ತಾಯ್ತಾ? ಅದಕ್ಕೆ ಎಷ್ಟು ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇದೆಯಲ್ಲ, 135 ಕಾರ್ಮಿಕರು ಬೇರೆ, ಕಟ್ಟಡ ಕಾರ್ಮಿಕರು ಬೇರೆ, ಎಲ್ಲರೂ ಬೇರೆ ಬೇರೆ ಇದಾರೆ. ಅಲ್ಲ ಗೊತ್ತಿದೆ ಅಧ್ಯಕ್ಷರೇ, ಈ ಮಂಡಳಿನೇ ವಿಶೇಷವಾಗಿ ಯಾಕೆ ಕೇಳಿದೀನಿ, ESI ಅದು ಸೆಂಟ್ರಲ್ ಗೌರ್ಮೆಂಟ್ ಮಂಡಳಿನಿಂದ ಅದಕ್ಕೆ ನಿರ್ವಹಣೆ ಮಾಡ್ತಾರ. ಈಗ ನಮ್ಮಲ್ಲಿ ಯಾವ ಹಾಸ್ಪಿಟಲ್ ಇಲ್ಲ, ಬೇರೆದಿಲ್ಲ, ಇಡೀ ನೆರವು ಏನದೆಲ್ಲ ಬರೀ 7 ಬೇರೆ ಯಾವುದ್ರಲ್ಲಿ ಎಲ್ಲ ನಿಲ್ಲು. ಒಟ್ಟು ಒಟ್ಟು ಸದಸ್ಯರು ಎಷ್ಟು ಮತ್ತೆ ಯಾಕೆ ಖರ್ಚಾಗಿಲ್ಲ ಅಂತ ಅವರದ್ದು ಅಷ್ಟೇ. ಇಲ್ಲಿ ಯಾರ್ರಿ ಲೇಬರ್ ಡಿಪಾರ್ಟ್ಮೆಂಟ್ ನವ್ರು ಯಾರಿದ್ದಾರೆ ಇಲ್ಲಿ? ಓಕೆ, ಅಲ್ಲ ಒಟ್ಟು ಈಗ ಇದರೊಳಗೆ ಹೆಬ್ಬಾರ್ ಅವರು ಇದರೊಳಗೆ ಹೆಚ್ಚು ಖರ್ಚು ಮಾಡಿಕೊಡೋದಕ್ಕೆ ಏನ್ ತೊಂದರೆ ಏನು ಅಂತ ಅವ್ರು ಕೇಳೋದಕ್ಕೆ. ಈಗ 135 ಕೋಟಿ ಇವ್ರು ಠೇವಣಿಯಲ್ಲಿ ಇಟ್ಟಿದ್ದಾರೆ. ಓಕೆ ಕೇಳೋಣ, ಎಷ್ಟು ಖರ್ಚು ಮಾಡಬೇಕು ಅನ್ನೋದಕ್ಕಿಂತ ಎಷ್ಟು ಅಪ್ಲಿಕೇಶನ್ ಬಂದಿದೆ ಅಲ್ಲ ಹೇಳಿ, ಅದವರು ಹೇಳಿ. ಯಾವ ಅಪ್ಲಿಕೇಶನ್ ಬಂದಿಲ್ಲ, ಎಷ್ಟು ಅಪ್ಲಿಕೇಶನ್ ಬಂದಿದೆ ಅಷ್ಟಕ್ಕೂ ಕೂಡ ಕೊಟ್ಟಿದ್ದೇವೆ. ಯಾವುದೇ ಒಂದು ಅಪ್ಲಿಕೇಶನ್ ಕೂಡ ಬಾಕಿ ಇಲ್ಲ, ಪ್ರತಿಯೊಂದು ಕೂಡ ಇದನ್ನು ಒದಗಿಸಿದೆ ನಾವು. ಒಟ್ಟು ನಮ್ಮ 44,000 ಮೆಂಬರ್ ಇದರಲ್ಲಿ ಬಾಗಿಲಾಗಿದ್ದಾರೆ, 44,000 ಜನ. ಅಧ್ಯಕ್ಷರೇ ನೋಡಿ, ಅವರೇ ಹೇಳೋದು 44,000, ಕೇವಲ 21,000 ಪಗಾರ ತೆಗೆದುಕೊಳ್ತಕ್ಕಂಥ ಕ್ಲಿಯರ್ ಇದೆ. ಕುಮಾರ್ ಬಂಗಾರಪ್ಪ, ಕುಮಾರ್ ಬಂಗಾರಪ್ಪ ಕ್ಲಿಯರ್ ಆಯ್ತು ಬಿಡು, ಕರೆಕ್ಟ್ ಇದೆ. ಕುಮಾರ್ ಬಂಗಾರಪ್ಪ ಅಧ್ಯಕ್ಷರೇ, ಇದಕ್ಕೇನು ಸಲಹೆ ಇದೆ, ತಲೆ ತೋಡ್ ಕೆಲಸ ಮಾಡಿ.